कौन सा बताए थे? सो हाय फ्रेंड्स, गॉड इज नेचर, नेचर इज गॉड ಅಂತ ಹೇಳ್ತಾರೆ. ಸೋ ಅದೇ ತರ ನ್ಯಾಚುರಲ್ ಆಗಿ ನಾವು ಇಷ್ಟು ವರ್ಷಗಳಿಂದ ಏನು ವರ್ಕ್ಶಾಪ್ ಗಳು ಮಾಡ್ತಾ ಬರ್ತಿದ್ವಿ, ಆ ವರ್ಕ್ಶಾಪ್ ನ ಮುಂದುವರಿದ ಭಾಗದ ಸ್ಥಳವಾಗಿರುವಂಥದ್ದು ಇದು. ಸೊ ಎಲ್ಲರೂ ಬಂದು ಅಟೆಂಡ್ ಮಾಡಿ ದೈವದ ದಾರಿ, ಆಧ್ಯಾತ್ಮ ದಾರಿಯನ್ನು ತಿಳಿತ ಆರೋಗ್ಯದಲ್ಲಿ ಉನ್ನತವಾಗಿ ಶುದ್ಧ ಜೀವನವನ್ನು ಮಾಡೋದನ್ನು ಕಲಿತ ಪ್ರಾಕ್ಟಿಕಲ್ಲಾಗಿ ಅದನ್ನು ಬೆಳೆಸ್ಕೊಂಡು ನಾವು ರೂಢಿಸ್ಕೊಂಡು ಹೋಗೋಣ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಯಾರ್ಯಾರಿಗೆ ಬರಬೇಕಂತ ಆ ಪ್ರಕೃತಿ ಸೆಲೆಕ್ಟ್ ಮಾಡುತ್ತೋ ಅವರೆಲ್ಲರೂ ಬಂದು ಇಲ್ಲಿ ಈ ಒಂದು ಪರಿಸರವನ್ನು ಸವಿಲಿ. ಒಂದು ದಿನದ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯಿಂದ ಈ ಸ್ಥಳವನ್ನು ಅನುಭವಿಸಿ ನಾವೆಲ್ಲರೂ ಆಹಾರವನ್ನು ಹೇಗೆ ತಗೊಳ್ಬೇಕು, ಯಾವ ರೀತಿ ಬದುಕಬೇಕು, ಯಾವ ರೀತಿ ಪ್ರಕೃತಿಗೆ ಹತ್ತಿರವಾಗಿ ಇರಬೇಕು, ಸನ್ಸೆಟ್, ಸೂರ್ಯ ಮುಳುಗೋದು ಮತ್ತು ಸೂರ್ಯ ಹುಟ್ಟೋದನ್ನು ನೋಡ್ತಾ ಹೇಗೆ ಆನಂದವಾಗಿರಬೇಕು, ಹುಟ್ಟು ಸಾವುಗಳ ನಿರಂತರದ ಗುಟ್ಟೆ ಏನು, ಪ್ರೀತಿ ಅಂದರೆ ಏನು, ಕೋಪವನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು, ಕೋಪವನ್ನು ಯಾವ ರೀತಿಯಲ್ಲಿ ನಿಗ್ರಹಿಸಬೇಕು, ಕೋಪವನ್ನು ಯಾವ ರೀತಿ ದೇವರಾಗಿ ಕಾಣಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ರಿಜಿಸ್ಟರ್ ಮಾಡಿಕೊಂಡು ಬೇಗನೆ ಈ ಸ್ಥಳಕ್ಕೆ ಬಂದು ಈ ಸ್ಥಳದ